ಹಾಯ್ ಎವ್ರಿ ಒನ್, ವೆಲ್ಕಮ್ ಬ್ಯಾಕ್ ಎಲ್ಲ ನೀಟ್ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇಂಪಾರ್ಟೆಂಟ್ ಬೇರೆ ಬೇರೆ ಅಪ್ಡೇಟ್ಗಳು ಕೂಡ ಬಂದಿದ್ದಾವೆ ಚಾನಲ್ಗೆ. ಸಬ್ಸ್ಕ್ರೈಬ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ನೀಟ್ದು ಆಲ್ರೆಡಿ ಪರಿಶುದ್ಧ ರ್ಯಾಂಕಿಂಗ್ ಪಟ್ಟಿಯಲ್ಲಿ ರಿಸಲ್ಟ್ ಕೂಡ ಪ್ರಕಟ ಆಯಿತು. ಟಾಪರ್ ಸಂಖ್ಯೆ 67 ರಿಂದ 61ಕ್ಕೆ ಇಳಿದಿದೆ. ನಿಮಗೆ ಗೊತ್ತಿರೋ ಹಾಗೆ ರ್ಯಾಂಕಿಂಗ್ ಪಟ್ಟಿ ಅನೌನ್ಸ್ಮೆಂಟ್ ಕೂಡ ಆಯಿತು. ಯಾರಿಗೂ ಕೂಡ ಪೂರ್ಣಾಂಕ ಇಲ್ಲ, ಪರೀಕ್ಷೆ ಇರಬಹುದು ಕೂಡ ಪೂರ್ಣಾಂಕ ಬಂದಿಲ್ಲ. ಈಗ ಮೇಯ್ನ್ ಆಗಿ ರಾಹುಲ್ ಗಾಂಧಿ ಅವರು ಮನೆ ವಿಪಕ್ಷ ನಾಯಕರು ಕೂಡ ನೀಟ್ ಶ್ರೀಮಂತರ ಪರ ಆಗಿದೆ, ಇದು ಕಾರ್ಪೊರೇಟ್ ಆಗಿದೆ. ಈ ರೀತಿ ವಿಧಾನಸಭೆಯಲ್ಲಿ ಕೂಡ ಮಾತನಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ನಂಬಿಕೆ ಇಲ್ಲ, ಅದನ್ನು ವಿರೋಧ ಮಾಡ್ತಿದ್ದಾರೆ. ಈ ಪರೀಕ್ಷಾ ವ್ಯವಸ್ಥೆ ಬಡ ವಿದ್ಯಾರ್ಥಿಗಳ ನೆರವು ನೀಡೋದ್ರ ಬಗ್ಗೆ ಇಲ್ಲ, ಈ ಕಾರಣಕ್ಕಾಗಿ ಬಿಜೆಪಿ ತನ್ನ ಏರುವ ಯತ್ನ ಮಾಡ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕೂಡ ವಾಣಿಜ್ಯ ಪರೀಕ್ಷೆಯಾಗಿ ಬದಲಾವಣೆ ಕೂಡ ಮಾಡಿದೆ. ನೀವು ಪರೀಕ್ಷೆಯಲ್ಲಿ ಟಾಪರ್ ಆಗಬೇಕಾದ್ರೆ ನಮ್ಮಲ್ಲಿ ಹಣ ಇದ್ರೆ ನೀವು ಕೂಡ ಟಾಪರ್ ಆಗ್ಬೋದು ಅಂತ ಹೇಳಿದ್ದಾರೆ. ಇದರಲ್ಲಿ ವಿಪಕ್ಷಗಳು ಸಭಾತ್ಯಾಗ ಮಾಡಿದರೆ ಚರ್ಚೆ ಮಾಡಬೇಕು ಅಂತ. ಈಗ ಮೇನ್ ದೊಡ್ಡ ಸುಪ್ರೀಂ ಕೋರ್ಟ್ ವಿಚಾರಣೆ ಕೂಡ ಮಾಡ್ತಾ ಇದೆ. ವೈಎಂಆರ್ ಸೀಟ್ ಅಲ್ಲಿ ನಿಮಗೆ ಗೋಲ್ಮಾಲ್ ಆಗಿರೋ ಬಗ್ಗೆ ನಿಮಗೆಲ್ಲ ಗೊತ್ತು. ಅದಕ್ಕೆ ಅರ್ಜಿ ವಿಚಾರಣೆ ಕೂಡ ಸುಪ್ರೀಂ ಕೋರ್ಟ್ ಬಂದ್ಬಿಟ್ಟು 2 ವಾರ 2 ವೀಕ್ ಬಂದ್ಬಿಟ್ಟು ಮುಂದೂಡಿಕೆ ಮಾಡಿದೆ. ಅದನ್ನ ನೀವು ಗಮನಿಸಬಹುದು. 2 ವೀಕ್ ಬಂದ್ಬಿಟ್ಟು ನಿಮಗೆ ಮುಂದೂಡಿಕೆ ಮಾಡಿದೆ ವೈಎಂಆರ್ ಸೀಟ್ ಬಗ್ಗೆ, ವಿಚಾರಣೆ ಬಗ್ಗೆ. ನಂತರ ಮೇಯ್ನ್ ಆಗಿ ಅಪ್ಡೇಟ್ ಮಾಡೋದಾದ್ರೆ ಇಲ್ಲಿ ನಿಮಗೆ ಗ್ರೇ ಸಂಕ ಇತ್ತು. ಈಗ 6 ಜನ ಪೈಕಿ ಯಾರು ಕೂಡ ಟಾಪರ್ ಆಗಿಲ್ಲ, ಅಂದರೆ 67 ಇದ್ದಿದ್ದು 61ಕ್ಕೆ ಕುಸಿದಿದೆ ರ್ಯಾಂಕಿಂಗ್ ಪಟ್ಟಿ. ನಂತರ ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ರೀತಿ ಕೌನ್ಸಿಲಿಂಗ್ ಬಗ್ಗೆ ಯಾವುದೇ ರೀತಿ ತಡೆಗಿಡ ಏನೂ ಹಿಡಿದಿಲ್ಲ. ವೈಎಂಆರ್ ಸೀಟ್ ವಿಚಾರಣೆ ಮುಂದೂಡಿಕೆ ಮಾಡಿದ್ದಾರೆ. ಇದು ಇವತ್ತಿನ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್. ಥ್ಯಾಂಕ್ ಯು.